ನಮಸ್ಕಾರ. ಶ್ಲೋಕ 51. ಗತೆ ಕರ್ಣಾಭ್ಯರ್ನಂ ಗರುತೈವ ಪಕ್ಷ್ಮಾಣಿ ದದತಿ ಪುರಾಂಬೇತುಶ್ಚೇತಃ ಪ್ರಶಮರಸ ವಿದ್ರಾವಣ ಫಲೆ ಇಮೇ ನೇತ್ರ ಗೋತ್ರ ದರಪತಿ ಕುಲೋತ್ತಂ ಸಕಲಿತೆ ತವಕಣ ಕೃಷ್ಟಸ್ಮರಶರ ವಿಲಾಸಂ ಕಲಯತಃ. ದೇವತೆ ಶ್ರೀ ವಾರುಣಿದೇವಿ. ಬೀಜಮಂತ್ರ ರಂ. ಅರ್ಥ: ಹಿಮವಂತನ ಕುಲಕ್ಕೆ ಶಿರೋಭೂಷಣವಾಗಿರುವವಳೆ, ನಿನ್ನ ಈ ಎರಡು ಕಣ್ಣುಗಳು ಅಂಬಿನ ಗರಿಗಳಂತಿರುವ ರೆಪ್ಪೆಗಳನ್ನು ಧರಿಸಿ ಕರ್ಣ ಸಮೀಪವನ್ನು ಹೊಂದಿ ತ್ರಿಪುರಾಂತಕನ ಶಾಂತಿರಸವನ್ನು ಕೆಡಿಸಿದ ಫಲವುಳ್ಳವಳಾಗಿ ಕಿವಿಯವರೆಗೆ ಎಳೆಯಲ್ಪಟ್ಟ ಮನ್ಮಥನ ಬಾಣದ ಸೊಬಗನ್ನು ಮಾಡುತ್ತದೆ. ಶ್ಲೋಕ 52. ವಿಭಕ್ತ ತ್ರೈವರ್ಣ್ಯಂ ವ್ಯತಿಕಲಿತ ಲೀಲಾಂಜನತಯ ವಿಭಾತಿ ತ್ವನ್ನೇತ್ರತ್ರಿತನಯ ಮಿದಮೀಶಾನದೈತೆ ಪುನಃ ಸ್ರಷ್ಟುಂ ದೇವಾನ್ ದ್ರುಹಿಣ ಹರಿರುದ್ರಾನು ಪರತಾನ್ ರಜಸ್ತತ್ವಂ ಬಿಭ್ರತ್ತಮ ಇತಿ ಗುಣನಾಂತ್ರಯಮಿವ. ದೇವತೆ ಶ್ರೀ ಅಪರಾಜಿತ ದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಈಶಾನ ಪ್ರಿಯೆ, ವಿಲಾಸಕ್ಕಾಗಿ ಅಲಂಕರಿಸಲ್ಪಟ್ಟ ಕಾಡಿಗೆಯಿಂದ ಕೂಡಿ ಬಿಳುಪು, ಕೆಂಪು, ಕಪ್ಪು ಎಂಬ 3 ಬಣ್ಣಗಳುಳ್ಳ ನಿನ್ನ ಕಣ್ಣುಗಳು ಪ್ರಳಯದಲ್ಲಿ ಲಯರಾದ ಬ್ರಹ್ಮ, ವಿಷ್ಣು, ರುದ್ರರನ್ನು ಪುನಃ ಸೃಷ್ಟಿಸಲು ರಜಸ್ಸು, ಸತ್ವ, ತಮಸ್ಸು ಎಂಬ 3 ಗುಣಗಳನ್ನು ಧರಿಸಿರುವವೋ ಎಂಬಂತೆ ವಿರಾಜಿಸುತ್ತಿದೆ. ಶ್ಲೋಕ 53. ಪವಿತ್ರೀಕರ್ತುಂ ನಃ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈರರುಣಧವಲ ಶ್ಯಾಮರುಚಿಭಿಃ ನದಃ ಶೋಣೋ ಗಂಗಾ ತಪನತನಯೇತಿ ಧ್ರುವಮುಮಂ ತ್ರಯಾಣಾಂ ತೀರ್ಥನಾಮೋಪನಯತಿ ಸಂಭೇದಮನಘಂ. ದೇವತೆ ಶ್ರೀ ದಂಡನಾಥ ವಾರಾಹಿ ದೇವಿ. ಬೀಜಮಂತ್ರ ಸಾಂ ಸಾಂ. ಅರ್ಥ: ಪಶುಪತಿಯಲ್ಲಿ ಆಸಕ್ತಳಾದ ಮನಸ್ಸುಳ್ಳವಳೆ, ದಯಾರ್ದ್ರವಾದ ಮತ್ತು ಕೆಂಪು, ಬಿಳುಪು, ಕಪ್ಪು ಎಂಬ ಬಣ್ಣಗಳ ಕಾಂತಿಗಳನ್ನು ತಳೆದಿರುವ ಕಣ್ಣುಗಳಿಂದ ಗಂಗೆ, ಯಮುನೆ, ಸರಸ್ವತಿ ಎಂಬ 3 ತೀರ್ಥಗಳ ಶುದ್ಧ ಸಂಗಮವು ನಮ್ಮನ್ನು ಪವಿತ್ರ ಮಾಡುವುದಕ್ಕಾಗಿ ತಂದಿರುವೆ. ಇದೇ ಸತ್ಯ. ಶ್ಲೋಕ 54. ನಿಮೇಷೋನ್ಮೇಷಾಭ್ಯಾಂ ಪ್ರಳಯ ಮುದಯಂ ಯಾತಿ ಜಗತಿ ತವೇತ್ಯಾಪುಃ ಸಂತೋಧರ್ಣಿಧರ ರಾಜನ್ಯತನಯೇ ತ್ವದುನ್ಮೇಷ ಜಾತಂ ಜಗದಿದಮಶೇಷಂ ಪ್ರಳಯತಃ ಪರತ್ರಾತುಂ ಶಂಕೆ ಪರಿಹೃತ ನಿಮೇಷಾಸ್ತವ ದೃಶಃ. ದೇವತೆ ಶ್ರೀ ಶುದ್ಧ ವಾರಾಹಿ ದೇವಿ. ಬೀಜಮಂತ್ರ ಬ್ಲೂಂ ಬ್ಲೂಂ. ಅರ್ಥ: ಹೇ ಪರ್ವತ ರಾಜಕುಮಾರಿ, ನಿನ್ನ ಕಣ್ಣು ಮುಚ್ಚಿ ತೆರೆಯುವಿಕೆಯಿಂದ ಜಗತ್ತು ಪ್ರಳಯವನ್ನು, ಉತ್ಪತ್ತಿಯನ್ನು ಹೊಂದುತ್ತೇವೆಂದು ವ್ಯಾಸರೇ ಮೊದಲಾದ ಸಂತರು ಹೇಳಿರುತ್ತಾರೆ. ಆದ್ದರಿಂದ ನಿನ್ನ ಕಣ್ಣು ತೆರೆಯುವಿಕೆಯಿಂದ ಉತ್ಪನ್ನವಾದ ಸರ್ವ ಜಗತ್ತನ್ನು ಪ್ರಳಯದಿಂದ ಕಾಪಾಡುವುದಕ್ಕೋಸ್ಕರ ನಿನ್ನ ಕಣ್ಣುಗಳು ಯಾವಾಗಲೂ ತೆರೆದಿವೆ ಎಂದು ನಾನು ಊಹಿಸುತ್ತೇನೆ. ಶ್ಲೋಕ 55. ತವಾರ್ಪರ್ಣೆ ಕರ್ಣೆ ಜಪನಯನ ಪೈಶೂನ್ಯಚಕಿತಾಃ ನಿಲೀಯಂತೆ ತೋಯೇ ನಿಯತಮನಿಮೇಷಾಃ ಶಫರಿಕಃ ಇಯಂ ಚ ಶ್ರೀರ್ಬದ್ಧಶ್ಚದ ಪುಟಿಕವಾಟಂ ಕುವಲಯಂ ಜಹಾತಿ ಪ್ರತ್ಯುಷೇ ನಿಶಿಚ ನಿಘಟಯ್ಯ ಪ್ರವಿಶತಿ. ದೇವತೆ ಶ್ರೀ ರಾಜಮಾತಂಗಿ ದೇವಿ. ಬೀಜಮಂತ್ರ ಯಂ ಯಂ ಯಂ. ಅರ್ಥ: ಹೇ ಅಪರ್ಣೆ, ನಿನ್ನ ಕಿವಿಯ ಸಮೀಪದಲ್ಲಿರುವ ಕಣ್ಣೆಂಬ ಜಾಡಿಕೋರನಿಂದ ಅಂಜಿದ ಹೆಣ್ಣು ಮೀನುಗಳು ತಮ್ಮ ರೆಪ್ಪೆಗಳನ್ನು ಮುಚ್ಚದೆ ನೀರಿನಲ್ಲಿ ಅಡಗಿರುವುವು. ಈ ನಿನ್ನ ನೇತ್ರಕಾಂತಿ ಎಂಬ ಲಕ್ಷ್ಮಿಯು ಮುಚ್ಚಿಕೊಂಡ ದಳಗಳ ಕವಾಟವುಳ್ಳ ಕೆನ್ನೆಯಿದಿಲೆಯನ್ನು ಮುಂಜಾನೆಯಲ್ಲಿ ಬಿಡುತ್ತದೆ, ಇರುಳಿನಲ್ಲಿ ತೆರೆದು ಪ್ರವೇಶಿಸುತ್ತದೆ. ಶ್ಲೋಕ 56. ದೃಶಾದ್ರಾಗೀಯಸ್ಯ ದರದಲಿತ ನೀಲೋತ್ಪಲರುಚ ದವೀಯಾಂ ಸಂದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೆ ಅನೇನಾಯಂ ಧನ್ಯೋ ಭವತಿ ನಾ ಚತೆ ಹಾನಿರಿಯತಾಂ ವನೇವಾ ಹರ್ಮೇವಾ ಸಮಕರ ನಿಪಾತೋ ಹಿಮಕರಃ. ದೇವತೆ ಶ್ರೀ ಮೃತ ಸಂಜೀವನಿ ದೇವಿ. ಬೀಜಮಂತ್ರ ಶ್ರೀಂ ಶ್ರೀಂ. ಅರ್ಥ: ಹೇ ಶಿವೆ, ದೀರ್ಘವಾದ ಸ್ವಲ್ಪವಾಗಿ ಅರಳಿರುವ ಕೆನ್ನೆಯಿದಿಲೆಯ ಕಾಂತಿಯುಳ್ಳ ನಿನ್ನ ಕಟಾಕ್ಷ ದೃಷ್ಟಿಯಿಂದ ಅತಿ ದೂರದಲ್ಲಿರುವವನು ದೀನನೂ ಆದ ನನ್ನನ್ನು ಕೂಡ ಸ್ನಾನ ಮಾಡಿಸು. ಈ ನಾನು ಇಷ್ಟರಿಂದಲೇ ಧನ್ಯನಾಗುವೆನು. ಇದರಿಂದ ನಿನಗೆ ಹಾನಿಯಾಗುವುದಿಲ್ಲ. ಚಂದ್ರನು ಉಪ್ಪರಿಗೆಯ ಮೇಲೆ ತನ್ನ ಕಿರಣಗಳನ್ನು ಪ್ರಸರಿಸುವಂತೆ ಕಾಡಿನಲ್ಲಿಯೂ ಸಮಾನವಾಗಿ ಪಸರಿಸುವುದಿಲ್ಲವೇ? ಶ್ಲೋಕ 57. ಅರಾಲಾಂತೆ ಪಾಲಯುಗಲ ಮಗ ರಾಜನ್ಯತನೆಯೇ ನಾ ಕೇಶಮಾದತ್ತೆ ಕುಸುಮಶರ ಕೋದಂಡ ಕುತುಕಂ
ತಿರಶ್ಚಿನೋ ಯತ್ರ ಶ್ರವಣಜತ ಮುಲ್ಲಂಘ್ಯ ವಿಲಸಾಂ ನೃಪಾಂಗ ವ್ಯಾಸಂಗೋ ದಿಶತಿ ಶರಸಂಧಾನ ದಿಶಣಾಂ. ದೇವತೆ ಶ್ರೀ ಬಗಲಾದೇವಿ. ಅರ್ಥ: ಹೇ ಹಿಮಗಿರಿಸುತೆ, ನಿನ್ನ ಪಾಲಿಯುಗದ ಅಂದರೆ ಕಿವಿಗಳ ಬಾಗು ಮನ್ಮಥನ ಬಿಲ್ಲಿನ ಸೌಭಾಗ್ಯವನ್ನು ಯಾರಿಗೆ ತಾನೇ ಉಂಟು ಮಾಡದು. ಅಡ್ಡಲಾಗಿರುವ ನಿನ್ನ ಓರೆಗಣ್ಣಿನ ಪ್ರಸಾದವು ಕಿವಿಯನ್ನು ದಾಟಿ ಸ್ಫುರಿಸುತ್ತಾ ಬಿಸಿಲಿನಲ್ಲಿ ಹೂಡಿದ ಅಂಬೋ ಎಂಬ ಭ್ರಾಂತಿಯನ್ನುಂಟು ಮಾಡುತ್ತಿರುವುದು. ಶ್ಲೋಕ 58. ಸ್ಫುರದ್ಗಂಡ ಭೋಗ ಪ್ರತಿಫಲಿತ ತಾಟಂಕಯುಗಲಂ ಚತುಶ್ಚಕ್ರಂ ಮನ್ಯೇ ತವ ಮುಖಮಿದಂ ಮನ್ಮಥರಥಂ ಯಮಾರುಹ್ಯ ದೃಹ್ಯತ್ಯ ವನಿರಥ ಮಾರ್ಕೆಂದು ಚರಣಂ ಮಹಾವೀರು ಮಾರಹ ಪ್ರಮತಪತೆಯೇ ಸಜ್ಜಿತವತೆ. ದೇವತೆ ಶ್ರೀ ಪ್ರಶ್ನಶಕ್ತಿ ದೇವಿ. ಬೀಜಮಂತ್ರ ಐಂ ಕ್ಲೀಂ ಸೋಹೋ. ಅರ್ಥ: ಹೇ ಭಗವತಿ, ಕೆನ್ನೆಗಳ ಮೇಲೆ ಪ್ರತಿಬಿಂಬಿಸುವ ಓಲೆಗಳುಳ್ಳ ನಿನ್ನ ಮುಖವನ್ನು 4 ಚಕ್ರಗಳುಳ್ಳ ಮನ್ಮಥ ರಥವೆಂದು ಭಾವಿಸುತ್ತೇವೆ. ಈ ರಥವನ್ನೇರಿದ ಮಾರನು ಮಹಾವೀರನಾಗಿ ಸೂರ್ಯಚಂದ್ರರೇ ಗಾಲಿಗಳಾಗಿರುವ ಭೂಮಿ ಎಂಬ ತೇರಿನಲ್ಲಿ ಸಜ್ಜಿತವಾಗಿರುವ ಪ್ರಮಥಪತಿಯಾದ ಪರಮೇಶ್ವರನನ್ನು ಎದುರಿಸುತ್ತಾನೆ. ಶ್ಲೋಕ 59. ಸರಸ್ವತ್ಯಾಃ ಸೂಕ್ತಿರಮೃತಲಹರಿ ಕೌಶಲಹರಿ ಪಿಬಂತ್ಯಾಃ ಶರ್ವಾಣಿ ಶ್ರವಣಚುಲಿಕಾಭ್ಯಾಮ ವಿರಲಂ ಚಮತ್ಕಾರ ಶ್ಲಾಘ ಚಲಿತ ಶಿರಸಃ ಕುಂಡಲಗಣೋ ಝಣತ್ಕಾರೈಸ್ತಾರೈ ಪ್ರತಿವಚನಮಾಚಷ್ಟ ಯುವತೆ. ದೇವತೆ ಶ್ರೀ ಶುದ್ಧ ವಿದ್ಯಾದೇವಿ. ಬೀಜಮಂತ್ರ ಶ್ರೀಂ. ಅರ್ಥ: ಹೇ ಶರ್ವಾಣಿ, ಸುಧಾ ಪ್ರವಾಹದ ಸೌಭಾಗ್ಯವನ್ನು ಅಪಹರಿಸುವಂತಹ ನಿನ್ನ ಮಧುರಾಲಾಪಗಳನ್ನು ಕಿವಿಗಳೆಂಬ ಬೊಗಸೆಗಳಿಂದ ಅನವರತವು ಆಶ್ಚರ್ಯದಿಂದ ತಲೆದೂಗುತ್ತಿರುವ ಸರಸ್ವತಿಯ ಕರ್ಣಾಭರಣಗಳ ಝಣತ್ಕಾರವು ನಿನ್ನ ಮಾತನ್ನು ಅನುಮೋದಿಸುವಂತಿದೆಯೋ ಎಂದು ತೋರುವುದು. ಶ್ಲೋಕ 60. ಅಸೌ ನಾಸಾ ವಂಶಸ್ತು ಹಿನಗಿರಿ ವಂಶ ಧ್ವಜಪಟಿ ತ್ವದೀಯೋ ನೇದಿಹ ಫಲತು ಫಲಮಸ್ಮಾತಮುಚಿತಂ ವಹತ್ಯಂತರ್ಮುಕ್ತಾಃ ಶಿಶಿರಕರ ನಿಶ್ವಾಸಗಲಿತಂ ಸಮೃದ್ಧ್ಯ ಯತ್ತಾಸಂ ಬಹಿರಪಿ ಚ ಮುಕ್ತಾ ಮಣಿಧರಃ. ದೇವತೆ ಶ್ರೀ ವಿದ್ಯಾದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹಿಮವಂತನ ವಂಶಕ್ಕೆ ಪತಾಕೆಯಂತೆ ಕಂಗೊಳಿಸುವವಳೆ, ನಿನ್ನ ಮೂಗೆಂಬ ಬಿದಿರು ನಮ್ಮ ಇಷ್ಟಾರ್ಥವನ್ನು ಶೀಘ್ರವಾಗಿ ಅನುಗ್ರಹಿಸಲಿ. ಇದು ಶ್ರೇಷ್ಠವಾದ ಮುತ್ತುಗಳನ್ನು ಒಳಗಡೆ ಧರಿಸಿರುವುದು. ಹೀಗೆ ಮುತ್ತುಗಳಿಂದ ಸಮೃದ್ಧವಾಗಿರುವ ನಿನ್ನ ಮೂಗಿನಲ್ಲಿ ಎಡಪಕ್ಕದ ಹೊಳ್ಳೆಯ ಮೂಲಕ ಚಂದ್ರನಾಡಿ ರೂಪವಾದ ಉಸಿರು ಹೊರಬರುವಾಗ ಒಂದಾನೊಂದು ಮುಕ್ತಾಮಣಿಯು ಹೊರಗೆ ಬಂದು ಮೂಗಿನ ತುದಿಯಲ್ಲಿ ನಿಂತಿದೆ. ಬಿದಿರಿನಲ್ಲಿ ಮುತ್ತು ಹುಟ್ಟುವುದೆಂಬುದು ಲೋಕ ಪ್ರಸಿದ್ಧವಾಗಿದೆ. ಸೌಂದರ್ಯ ಲಹರಿ ಶ್ಲೋಕಗಳು ಮುಂದುವರಿಯುವುದು.